Hi friends, SET Career Academy ge swagata. Indu naavu PSI prashnapatrike 1 ra bhashantara hege madodu ante heli nodana. First bhashantara hege madodu anna tilkolodakkinta munche bhashantara andre enu? Bhashantara andre enu? Ondu bhashayallina patya vastuvannu moola arthavannu kaapadikondu innondu bhashege vargayisuva kalaye bhashantara. Andre kottiruva ondu patya vastuvannu Mula arta kedadante, mula arta kedadante, innondu bhashege vargayisuvudu. Illi kannadadalli kottiruvudanna English alli vargayisuvudu. Adanna enantare bhashantara anta heltare. So idakke namage enen beku? Bhashantarakke bekagiruva vastugalu. Requirements of translators. Enen bekagutte? Nodi illi knowledge of two languages. Andre eradu bhasheya gnana. Yava tara gnana? Vocabulary bekagutte. Vocabulary andre enu illi? Padagala artha. Yava padagala artha? Science and technology. Mukhyavagi yavudu bekagutte? Science and technology. Science and technology andre vignana mattu tantragnana. Matte adalladele history, polity, sociology, philosophy, biographies, autobiographies. Ee tara ella padagala arthagalu bekagutade. Yava bhashayalli eradu kannada mattu english nalli eradu padada arthagalannu naavu tilkondirbeku. Next eradanedagi yen bekappa andre vyakarana grammar bekagutte. Grammar alli yenen bekagutte? Parts of speech. Yen ivu parts of speech andre gottalva? Noun, pronoun, verb, adverb, adjective ivella yenantare? Parts of speech antare. Idu tilkondirbeku. Adad nantara sentence pattern. Sentence pattern yav tara irutte? Subject plus verb, subject plus verb plus object, ee tara sentence patterns iruttala. So adannu tilkondirbeku. Amele tenses. Tenses andre kalagalu. Yava kaladallide? Vartamana kaladallideyo, bhuta kaladallideyo, bhavishyat kaladallideyo, adannu tilkobeku. Adadmele passivization of verbs. Active voice inda passive voice ge verbs na yav tara convert madbeku annodanna tilkobeku. Ishtu tilkondaga namage bhashantara maduvudu easy agutte. So illi ondu example nodana. Nodi illi translate the following paragraph from Kannada to English. Ee kottiruva ondu paragraph na kannadadalli kottiruvudanna English alli yav tara translate madbeku ant heli nodana. ಕೊಟ್ಟಿರುವ ಸೆಂಟೆನ್ಸ್ ಏನು? ಪ್ರಾಚೀನ ಮಾನವರು ಅಲೆಮಾರಿಗಳಾಗಿದ್ದರು. ಅವರು ಸೂರ್ಯ ಚಂದ್ರ ನಕ್ಷತ್ರಗಳನ್ನು ವೀಕ್ಷಿಸುವುದರ ಮುಖಾಂತರ ಸಮಯವನ್ನು ಮಾಪನ ಮಾಡುತ್ತಿದ್ದರು ಅಂತ ಹೇಳಿ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ. ನೋಡಿ ಸೆಂಟೆನ್ಸ್ ಕರೆಕ್ಟ್ ಆಗಿ ಓದಿ. ಪ್ರಾಚೀನ ಮಾನವರು ಏನಾಗಿದ್ದರು? ಅಲೆಮಾರಿಗಳಾಗಿದ್ದರು. ಅವರು ಸೂರ್ಯ ಚಂದ್ರ ನಕ್ಷತ್ರಗಳನ್ನು ವೀಕ್ಷಿಸುವುದರ ಮುಖಾಂತರ ಸಮಯವನ್ನು ಮಾಪನ ಮಾಡುತ್ತಿದ್ದರು ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಕನ್ನಡದಲ್ಲಿ ಕೊಟ್ಟಿರುವ ಸೆಂಟೆನ್ಸ್ ಅನ್ನು ನಾವು ಏನು ಮಾಡಬೇಕು? ಇಂಗ್ಲಿಷ್ಗೆ ಭಾಷಾಂತರ ಮಾಡಬೇಕು. ಸೊ ಯಾವ ತರ ಮಾಡಬೇಕು, ಯಾವ ಸ್ಟೆಪ್ಸ್ ಫಾಲೋ ಆಗಬೇಕು, ಫಸ್ಟ್ ಕೊಟ್ಟಿರೋ ಸೆಂಟೆನ್ಸ್ನ ಏನು ಮಾಡಬೇಕು ಅನ್ನೋದನ್ನ ನೋಡಿ. ಈಗ ಕನ್ನಡದಿಂದ ಇಂಗ್ಲಿಷ್ಗೆ ಭಾಷಾಂತರಿಸುವಾಗ ಅನುಸರಿಸಬೇಕಾದ ಹಂತಗಳು ಅಂದರೆ ಸ್ಟೆಪ್ಸ್ ಟು ಫಾಲೋ ವೈಲ್ ಟ್ರಾನ್ಸ್ಲೇಟಿಂಗ್. ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಏನೇನು ಸ್ಟೆಪ್ಸ್ ಫಾಲೋ ಆಗಬೇಕು ಅಂತೇಳಿ. ಇಲ್ಲಿ ಸ್ಟೆಪ್ 1 ಏನಪ್ಪ ಅದು? ಸ್ಟೆಪ್ 1 ಅಂದರೆ ಇಂಗ್ಲಿಷ್ಗೆ ಭಾಷಾಂತರಿಸಲು ನೀಡಿದ ಕನ್ನಡ ಪ್ಯಾರಾಗ್ರಾಫನ್ನು ಒಂದು ಅಥವಾ ಎರಡು ಬಾರಿ ಓದಿ ಅದರ ಅರ್ಥವನ್ನು ಗ್ರಹಿಸಿಕೊಳ್ಳಿ ಅಂತ ಹೇಳಿದೆ. ಅಂದರೆ ಕೊಟ್ಟಿರೋ ಸೆಂಟೆನ್ಸ್ನ ಏನು ಮಾಡಬೇಕು? ಒಂದು ಅಥವಾ ಎರಡು ಬಾರಿ ಚೆನ್ನಾಗಿ ಓದಬೇಕು. ಓದ್ಬಿಟ್ಟು ಅದರ ಅರ್ಥವನ್ನು ಗ್ರಹಿಸಿಕೊಳ್ಬೇಕು. ಆ ಕೊಟ್ಟಿರೋ ಸೆಂಟೆನ್ಸ್ ಏನಿಲ್ಲಿ? ಪ್ರಾಚೀನ ಮಾನವರು ಅಲೆಮಾರಿಗಳಾಗಿದ್ದರು. ಅವರು ಸೂರ್ಯ ಚಂದ್ರ ನಕ್ಷತ್ರಗಳನ್ನು ವೀಕ್ಷಿಸುವುದರ ಮುಖಾಂತರ ಸಮಯವನ್ನು ಮಾಪನ ಮಾಡುತ್ತಿದ್ದರು ಅಂತೇಳಿ ಸೆಂಟೆನ್ಸ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇದು ಸ್ಟೆಪ್ 1. ಅದನ್ನೇನು ಮಾಡಬೇಕು? ಎರಡು ಸರಿ ಓದಿ ಅರ್ಥವನ್ನು ಗ್ರಹಿಸ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ 2 ಏನಪ್ಪ ಅಂದರೆ ಇಂಗ್ಲೀಷ್ಗೆ ಭಾಷಾಂತರಿಸಲು ಕನ್ನಡ ಪ್ಯಾರಾಗ್ರಾಫ್ನಲ್ಲಿರುವ ವಾಕ್ಯವನ್ನು ಪ್ರಾರಂಭದಿಂದ ಒಂದಾದ ನಂತರ ಒಂದು ವಾಕ್ಯವನ್ನು ಆಯ್ದುಕೊಳ್ಳಬೇಕು. ಸೊ ಇಲ್ಲಿ ಕೊಟ್ಟಿರೋ ಒಂದು ದೊಡ್ಡ ಪ್ಯಾರಾಗ್ರಾಫಲ್ಲಿ ನಾವೇನು ಮಾಡಬೇಕಪ್ಪ ಅಂದರೆ ಒಂದು ವಾಕ್ಯದ ನಂತರ ಇನ್ನೊಂದು ವಾಕ್ಯ. ಯಾವ ಥರ ಇಲ್ಲಿ ನೋಡಿ, ಉದಾಹರಣೆಗೆ ಫಸ್ಟ್ ಸೆಂಟೆನ್ಸ್ ಏನು? ಪ್ರಾಚೀನ ಮಾನವರು ಅಲೆಮಾರಿಗಳಾಗಿದ್ದರು. ನೆಕ್ಸ್ಟ್ ಸೆಂಟೆನ್ಸ್ ಏನು? ಅವರು ಸೂರ್ಯ ಚಂದ್ರ ನಕ್ಷತ್ರಗಳನ್ನು ವೀಕ್ಷಿಸುವುದರ ಮುಖಾಂತರ ಸಮಯವನ್ನು ಮಾಪನ ಮಾಡುತ್ತಿದ್ದರು. ಈ ಥರ ಒಂದು ಸೆಂಟೆನ್ಸ್ ಆದಮೇಲೆ ಇನ್ನೊಂದು ಸೆಂಟೆನ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ಎಲ್ಲದನ್ನು ಒಟ್ಟಿಗೆ ಮಾಡೋದಲ್ಲ, ಒಂದು ಸೆಂಟೆನ್ಸ್ ಆದಮೇಲೆ ಇನ್ನೊಂದು ಸೆಂಟೆನ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದಮೇಲೆ ಮತ್ತೆ ನೆಕ್ಸ್ಟ್ ಸ್ಟೆಪ್ ಏನು ನೋಡಿ? ಸ್ಟೆಪ್ 3. ಕನ್ನಡ ವಾಕ್ಯಗಳಲ್ಲಿ ಕ್ರಿಯಾಪದವನ್ನು ಗುರುತಿಸಿ ಅದರ ಕಾಲರೂಪವನ್ನು ನಿರ್ಧರಿಸಿ ಅದಕ್ಕೆ ಇಂಗ್ಲೀಷ್ ಸಂವಾದಿ ಶಬ್ದ ಅಂದರೆ ಈಕ್ವಲೆಂಟ್ ವರ್ಡ್ ಇನ್ ಇಂಗ್ಲೀಷ್ ಆ ಶಬ್ದವನ್ನು ಏನು ಮಾಡಬೇಕು? ನೀಡಬೇಕು. ಅಂದರೆ ಕೊಟ್ಟಿರೋ ಸೆಂಟೆನ್ಸಲ್ಲಿ ಕೊಟ್ಟಿರೋ ವಾಕ್ಯದಲ್ಲಿ ಕ್ರಿಯಾಪದವನ್ನು ಗುರುತಿಡಬೇಕು, ಕ್ರಿಯಾಪದವನ್ನು. ಸೊ ಫಸ್ಟ್ ಸೆಂಟೆನ್ಸಲ್ಲಿ ನೋಡಿ, ಉದಾಹರಣೆಗೆ ಪ್ರಾಚೀನ ಮಾನವರು ಏನಾಗಿದ್ದರು? ಅಲೆಮಾರಿಗಳಾಗಿದ್ದರು. ಆಗಿದ್ದರು ಅನ್ನೋದೇನಿಲ್ಲಿ ಆ ಫಸ್ಟ್ ಸೆಂಟೆನ್ಸಲ್ಲಿ ಅದು ಕ್ರಿಯಾಪದವಾಗುತ್ತೆ. ಸೊ ನೆಕ್ಸ್ಟ್ ಸೆಂಟೆನ್ಸಲ್ಲಿ ಅವರು ಸೂರ್ಯ ಚಂದ್ರ ನಕ್ಷತ್ರಗಳನ್ನು ವೀಕ್ಷಿಸುವುದರ ಮುಖಾಂತರ ಸಮಯವನ್ನು ಮಾಪನ ಮಾಡುತ್ತಿದ್ದರು. ಮಾಪನ ಮಾಡುತ್ತಿದ್ದರು ಅನ್ನೋದೇನಾಗುತ್ತೆ ಇಲ್ಲಿ? ವರ್ಬ್. ಸೊ ಇಲ್ಲಿ ಅದು ಇಂಗ್ಲೀಷ್ ವರ್ಡ್ ಏನಾಗುತ್ತೆ ಅಲ್ಲಿ? ಮಾಪನ ಮಾಡುತ್ತಿದ್ದರು. ವಾಸ್ ಅಥವಾ ವರ್ ಮೆಜರಿಂಗ್. ಮೆಜರಿಂಗ್ ಅಂದರೆ ಇಲ್ಲಿ ಕಂಟಿನ್ಯೂಯಸ್ ಪಾಸ್ಟ್ ಕಂಟಿನ್ಯೂಯಸ್ ಟೆನ್ಸಲ್ಲಿದೆ ಅಂತ ಅರ್ಥ.
So agiddaru andre was athava were idene illi first kriya pada yavudide antheli kandidibeku idu step 3 next step e antheli nodana nodi next step ee melinante gurutisikonda kriya padagalige chikka chikka prashnegalannu helutta vakyada bhagagalannu kandukollabeku so alli navu ee verbs en gurutisidivala kriya padagalna agiddaru maapana maduttiddaru aa padagalige chikka chikka prashnegalannu helutta yav tara helutta nodi illi sentence andre yav tara irutte subject plus verb plus object plus complement ee tara iruttalva so illi verb verb ge who athava which ಅಂತ ಹೇಳಿ ಕ್ವೆಶ್ಚನ್ ಮಾಡಿದಾಗ ನಮಗೆ ಏನು ಬರುತ್ತೆ ಸಬ್ಜೆಕ್ಟ್ ಬರುತ್ತೆ ಅದೇ ವರ್ಬ್ ಗೆ ವಾಟ್ ಅಥವಾ ಹೂಮ್ ಅಂತ ಹೇಳಿ ಕ್ವೆಶ್ಚನ್ ಮಾಡಿದಾಗ ನಮಗೆ ಏನು ಬರುತ್ತೆ ಆಬ್ಜೆಕ್ಟ್ ಬರುತ್ತೆ ಸೋ ಅದೇ ವರ್ಬ್ ಗೆ ವೆನ್ ವೇರ್ ವೈ ಹೌ ಈ ತರ ಕ್ವೆಶ್ಚನ್ಸ್ ಮಾಡಿದಾಗ ನಮಗೆ ಏನು ಬರುತ್ತೆ ಕಾಂಪ್ಲಿಮೆಂಟ್ ಅನ್ನೋದು ಬರುತ್ತೆ ಸೋ ಇಲ್ಲಿ ಸಬ್ಜೆಕ್ಟ್ ಗೆ ಹೂ ಅಥವಾ ವಿಚ್ ಯಾರು ಅಥವಾ ಏನು ಅಂತ ಕ್ವೆಶ್ಚನ್ ಮಾಡಿದಾಗ ಏನು ಬರುತ್ತೆ ಸಬ್ಜೆಕ್ಟ್ ಬರುತ್ತೆ ವಾಟ್ ಅಥವಾ ಹೂಮ್ ಏನು ಅಂತ ಕ್ವೆಶ್ಚನ್ ಮಾಡಿದಾಗ ಆಬ್ಜೆಕ್ಟ್ ಬರುತ್ತೆ ವೆನ್ ವೇರ್ ವೈ ಹೌ ಎಲ್ಲಿ ಹೇಗೆ ಆತರ ಕ್ವೆಶ್ಚನ್ ಮಾಡಿದಾಗ ನಮಗೆ ಏನು ಬರುತ್ತೆ ಕಾಂಪ್ಲಿಮೆಂಟ್ ಅನ್ನೋದು ಬರುತ್ತೆ ಸೋ ಇಲ್ಲಿ ನೋಡೋಣ ಈ ಕೊಟ್ಟಿರೋ ಸೆಂಟೆನ್ಸ್ ಏನಿದೆ ಸಬ್ಜೆಕ್ಟ್ ವಾಸ್ ಅಥವಾ ವರ್ ಆಗಿದ್ದರು ಯಾರಾಗಿದ್ದರು ಹೂ ಈಗ ಆಗಿದ್ದರು ಹೂ ಅಂತ ಕ್ವೆಶ್ಚನ್ ಮಾಡಿದಾಗ ಅದಕ್ಕೆ ಏನು ಬರುತ್ತೆ ಸಬ್ಜೆಕ್ಟ್ ಯಾರಾಗಿದ್ದರು ಪ್ರಾಚೀನ ಮಾನವರು ಆಗಿದ್ದರು ಅದಕ್ಕೆ ಅದೇ ವರ್ಬ್ ಗೆ ವಾಟ್ ಅಂತ ಕ್ವೆಶ್ಚನ್ ಮಾಡಿದಾಗ ವಾಟ್ ಅಂತ ಕ್ವೆಶ್ಚನ್ ಮಾಡಿದಾಗ ಏನಾಗಿದ್ದರು ಅವರು ಅಲೆಮಾರಿಗಳಾಗಿದ್ದರು ಸೋ ಇಲ್ಲಿ ಇದು ಸೆಂಟೆನ್ಸ್ ಪ್ಯಾಟರ್ನ್ ಅವರು ಆಗಿದ್ದರು ಏನಾಗಿದ್ದರು ಪ್ರಾಚೀನ ಮಾನವರು ಆಗಿದ್ದರು ಪ್ರಾಚೀನ ಮಾನವರು ಯಾರಾಗಿದ್ದರು ಪ್ರಾಚೀನ ಮಾನವರು ಆಗಿದ್ದರು ಏನಾಗಿದ್ದರು ಅಲೆಮಾರಿಗಳಾಗಿದ್ದರು ಅಂತ ಹೇಳಿದೆ ಸೋ ಇದು ಫಸ್ಟ್ ಸೆಂಟೆನ್ಸ್ ನೆಕ್ಸ್ಟ್ ಸೆಂಟೆನ್ಸ್ ನೋಡಿ ವರ್ ವಾಸ್ ಅಥವಾ ವರ್ ಮೆಜರಿಂಗ್ ಏನ್ ಮೆಜರ್ ಮಾಡ್ತಾ ಇದ್ರು ಯಾರು ಮೆಜರ್ ಮಾಡ್ತಾ ಇದ್ರು ಈ ವರ್ಬ್ ಗೆ ಹೂ ಅಂತ ಕ್ವೆಶ್ಚನ್ ಮಾಡಿದಾಗ ಯಾರು ಮೆಜರ್ ಮಾಡ್ತಾ ಇದ್ರು ಅವರು ಅವರು ಅಂದ್ರೆ ಯಾರಿಲ್ಲಿ ಅಲೆಮಾರಿಗಳು ಅವರು ಪ್ರಾಚೀನ ಮಾನವರು ಸಾರಿ ಪ್ರಾಚೀನ ಮಾನವರು ಅವರು ಮೆಜರ್ ಮಾಡ್ತಾ ಇದ್ರು ಅದನ್ನ ಅದಕ್ಕೆ ಈಗ ಏನ್ ಮೆಜರ್ ಮಾಡ್ತಾ ಇದ್ರು ವಾಟ್ ವಾಟ್ ದೇ ಆರ್ ಮೆಜರಿಂಗ್ ಸಮಯವನ್ನು ಮೆಜರ್ ಮಾಡ್ತಾ ಇದ್ರು ಇದೇ ವರ್ಬ್ಗೆ ಹೌ ಅಂತ ಕ್ವೆಶ್ಚನ್ ಮಾಡಿದಾಗ ಅಂದ್ರೆ ಯಾವ ತರ ಮೆಜರ್ ಮಾಡ್ತಾ ಇದ್ರು ಸೂರ್ಯ ಚಂದ್ರ ನಕ್ಷತ್ರಗಳನ್ನು ವೀಕ್ಷಿಸುವುದರ ಮುಖಾಂತರ ಮುಖಾಂತರ ಮಾಪನ ಮಾಡುತ್ತಿದ್ದರು ಅಂದ್ರೆ ಆ ತರ ವೀಕ್ಷಿಸುವುದರ ಮುಖಾಂತರ ಮಾಪನ ಮಾಡುತ್ತಿದ್ದರು ಈಗ ಅರ್ಥ ಆಯ್ತಲ್ವಾ ವರ್ಬ್ಗೆ ಒಂದೊಂದು ಕ್ವೆಶ್ಚನ್ ಮಾಡ್ತಾ ಹೋದಂಗೆಲ್ಲ ನಮಗೆ ಸಬ್ಜೆಕ್ಟು ಆಬ್ಜೆಕ್ಟು ಕಾಂಪ್ಲಿಮೆಂಟ್ ಈ ತರ ಎಲ್ಲ ಸಿಗ್ತಾ ಹೋಗುತ್ತೆ ಸೊ ಇದೇನಿದು ಸ್ಟೆಪ್ 4 ನೆಕ್ಸ್ಟ್ ಸ್ಟೆಪ್ 5 ಏನಪ್ಪ ಅಂದ್ರೆ ಈ ಮೇಲಿನಂತೆ ಗುರುತಿಸಿದ ವಾಕ್ಯದ ಭಾಗಗಳಿಗೆ ಇಂಗ್ಲಿಷ್ ಸಂವಾದಿ ಶಬ್ದಗಳನ್ನು ನೀಡಬೇಕು ಈಗ ಪ್ರಾಚೀನ ಮಾನವರು ಅಲೆಮಾರಿಗಳು ಅವರು ಸಮಯ ಈ ತರ ವರ್ಡ್ಸ್ ಎಲ್ಲ ಇದಾವಲ್ಲ ಕನ್ನಡದಲ್ಲಿ ಅದಕ್ಕೆ ಒಂದಾದ್ಮೇಲೆ ಒಂದಕ್ಕೆ ಒಂದಾದ್ಮೇಲೆ ಒಂದಕ್ಕೆ ಇಂಗ್ಲಿಷ್ ಅಲ್ಲಿ ಅದರದ್ದು ಈಕ್ವಲೆಂಟ್ ವರ್ಡ್ನ ನೀಡ್ತಾ ಹೋಗ್ಬೇಕು ನೋಡಿ ಇಲ್ಲಿ ಉದಾಹರಣೆಗೆ ಪ್ರಾಚೀನ ಮಾನವರು ಅದಕ್ಕೆ ಇಂಗ್ಲಿಷ್ ಅಲ್ಲಿ ಏನಂತಾರೆ ಏನ್ಷಿಯಂಟ್ ಪೀಪಲ್ ಅಂತಾರೆ ನೆಕ್ಸ್ಟ್ ವರ್ಡ್ ಏನಿದೆ ಅಲೆಮಾರಿಗಳು ಅಲೆಮಾರಿಗಳು ಅಂದ್ರೆ ಏನು ಇಂಗ್ಲಿಷ್ ಅಲ್ಲಿ ನೊಮ್ಯಾಡಿಯನ್ಸ್ ಏನಂತಾರೆ ನೊಮ್ಯಾಡಿಯನ್ಸ್ ಅಂತಾರೆ ನೆಕ್ಸ್ಟ್ ಅವರು ಅವರು ಅಂದ್ರೆ ದೇ ನೆಕ್ಸ್ಟ್ ಸಮಯ ಟೈಮ್ ನೆಕ್ಸ್ಟ್ ವೀಕ್ಷಿಸುವುದರ ಮುಖಾಂತರ ಬೈ ವಾಚಿಂಗ್ ನೆಕ್ಸ್ಟ್ ಸೂರ್ಯ ಚಂದ್ರ ನಕ್ಷತ್ರಗಳು ಸನ್ ಮೂನ್ ಸ್ಟಾರ್ಸ್ ಈ ತರ ಒಂದಾದ್ಮೇಲೆ ಒಂದು ಕನ್ನಡ ವರ್ಡ್ಗೆ ಇಂಗ್ಲಿಷ್ ವರ್ಡ್ ಅದರ ಇಂಗ್ಲಿಷ್ ಮೀನಿಂಗ್ ಏನಿದೆ ಅದನ್ನು ನೀಡ್ತಾ ಹೋಗ್ಬೇಕು ಇದೇನಿದು ಸ್ಟೆಪ್ 5 ನೆಕ್ಸ್ಟ್ ಏನು ಮಾಡಬೇಕು ಈ ಮೇಲಿನಂತೆ ಗುರುತಿಸಿಕೊಂಡ ವಾಕ್ಯದ ಭಾಗಗಳನ್ನು ಇಂಗ್ಲಿಷ್ ವಾಕ್ಯ ರಚನಾ ಮಾದರಿಗಳಂತೆ ಅಂದರೆ ಸೆಂಟೆನ್ಸ್ ಪ್ಯಾಟರ್ನ್ ಅಂತೆ ಜೋಡಿಸಿ ಅರ್ಥಪೂರ್ಣ ವಾಕ್ಯವನ್ನು ರಚಿಸಬೇಕು ಅರ್ಥಪೂರ್ಣ ವಾಕ್ಯವನ್ನು ರಚಿಸಬೇಕು ಸೊ ಸೆಂಟೆನ್ಸ್ ಪ್ಯಾಟರ್ನ್ಸ್ ಸೆಂಟೆನ್ಸ್ ಪ್ಯಾಟರ್ನ್ಸ್ ಯಾವ ಥರ ಇರ್ತವೆ ನೋಡಿ ಇಲ್ಲಿ ಸೆಂಟೆನ್ಸ್ ಅಂದರೆ ಸಬ್ಜೆಕ್ಟ್ ಪ್ಲಸ್ ವರ್ಬ್ ಆಗಿರ್ಬೋದು ಇಲ್ಲಾಂದರೆ ಸಬ್ಜೆಕ್ಟ್ ಪ್ಲಸ್ ವರ್ಬ್ ಪ್ಲಸ್ ಆಬ್ಜೆಕ್ಟ್ ಆಗಿರ್ಬೋದು ಇಲ್ಲಾಂದರೆ ಸಬ್ಜೆಕ್ಟ್ ಪ್ಲಸ್ ವರ್ಬ್ ಪ್ಲಸ್ ಕಾಂಪ್ಲಿಮೆಂಟ್ ಆಗಿರ್ಬೋದು ಇಲ್ಲಾಂದರೆ ಸಬ್ಜೆಕ್ಟ್ ಪ್ಲಸ್ ವರ್ಬ್ ಪ್ಲಸ್ ಆಬ್ಜೆಕ್ಟ್ ಪ್ಲಸ್ ಕಾಂಪ್ಲಿಮೆಂಟ್ ಆಗಿರ್ಬೋದು ಇಲ್ಲಾಂದರೆ ಸಬ್ಜೆಕ್ಟ್ ಪ್ಲಸ್ ವರ್ಬ್ ಪ್ಲಸ್ ಆಬ್ಜೆಕ್ಟ್ 1 ಪ್ಲಸ್ ಆಬ್ಜೆಕ್ಟ್ 2 ಇವೆಲ್ಲ ಏನಿವು ಸೆಂಟೆನ್ಸ್ನ ಪ್ಯಾಟರ್ನ್ಸ್ ಸೊ ಈ ಥರ ಪ್ಯಾಟರ್ನ್ಸಲ್ಲಿ ನಮಗೆ ಸಿಕ್ಕಿರೋ ಇಂಗ್ಲೀಷ್ ವರ್ಡ್ಸ್ನ ಆಮೇಲೆ ವರ್ಬು ಆಮೇಲೆ ಎಲ್ಲವನ್ನು ಜೋಡಿಸ್ತಾ ಹೋಗಬೇಕು ಇದೇನಿದು ಸ್ಟೆಪ್ 6 ನೆಕ್ಸ್ಟ್ ಸ್ಟೆಪ್ ನೋಡಿ ಈಗ ನೋಡಿ ಅದು ಯಾವ ಥರ ಜೋಡಿಸಿದ್ವಿ ನಾವು ಏನ್ಷಿಯಂಟ್ ಪೀಪಲ್ ವರ್ ನೊಮ್ಯಾಡಿಯನ್ಸ್ ವರ್ ಅಂತ ಯಾಕೆ ಯೂಸ್ ಮಾಡಿದ್ದೀವಿ ಇದು ಪಾಸ್ಟ್ ಟೆನ್ಸಲ್ಲಿ ಇದೆ ಪ್ಲೂರಲ್ ಇದ್ದಾರೆ ಅದಕ್ಕೆ ಏನ್ಷಿಯಂಟ್ ಪೀಪಲ್ ವರ್ ನೊಮ್ಯಾಡಿಯನ್ಸ್ ನೆಕ್ಸ್ಟ್ ಸೆಂಟೆನ್ಸ್ ನೋಡಿ ದೇ ವರ್ ಮೆಜರಿಂಗ್ ಟೈಮ್ ಬೈ ವಾಚಿಂಗ್ ಸನ್ ಮೂನ್ ಆ್ಯಂಡ್ ಸ್ಟಾರ್ಸ್ ಸೊ ಇಲ್ಲಿ ದೇ ವರ್ ಮೆಜರಿಂಗ್ ಟೈಮ್ ಬೈ ವಾಚಿಂಗ್ ಸನ್ ಮೂನ್ ಆ್ಯಂಡ್ ಸ್ಟಾರ್ಸ್ ಸೊ ಈ ಥರ ಸೆಂಟೆನ್ಸ್ನ ಫ್ರೇಮ್ ಮಾಡಬೇಕು ನೆಕ್ಸ್ಟ್ ಸ್ಟೆಪ್ ಏನು ಇಲ್ಲಿಗೆ ಮುಗಿದಿಲ್ಲ ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ಇದೆ ನೆಕ್ಸ್ಟ್ ಸ್ಟೆಪ್ ಏನು ಸ್ಟೆಪ್ 7 ಈ ಮೇಲಿನಂತೆ ಇಂಗ್ಲೀಷ್ಗೆ ಭಾಷಾಂತರಿಸಲ್ಪಟ್ಟ ವಾಕ್ಯದಲ್ಲಿ
ವ್ಯಾಕರಣ ದೋಷಗಳು ಇವೆಯೇ, ಅಂದರೆ ಯಾವುದಾದ್ರೂ ಗ್ರಾಮಟಿಕಲ್ ಮಿಸ್ ಇದೆಯೋ ಅಂತೇಳಿ ಟೆಸ್ಟ್ ಮಾಡಿ ಎನ್ನುವುದನ್ನು ಪರೀಕ್ಷಿಸಿ ಅವುಗಳನ್ನು ಸರಿಪಡಿಸಿ ಇಂಗ್ಲೀಷ್ಗೆ ಭಾಷಾಂತರಿಸಲ್ಪಟ್ಟ ವಾಕ್ಯವನ್ನು ರಚಿಸಬೇಕು. ಅಂದರೆ ಈಗ ನಾವು ಆಲ್ರೆಡಿ ಟ್ರಾನ್ಸ್ಲೇಟ್ ಮಾಡಿದ್ದೀವಿ, ಅದರಲ್ಲಿ ಯಾವುದೇ ಗ್ರಾಮಟಿಕಲ್ ಮಿಸ್ಟೇಕ್ ಇದಾವ ಅಂದರೆ ಪಾಸ್ಟ್ ಟೆನ್ಸಲ್ಲಿ ಇದೆಯೋ ಇಲ್ಲ ಪ್ರೆಸೆಂಟ್ ಟೆನ್ಸಲ್ಲಿ ಇದೆಯಾ ಇಲ್ಲ ಆರ್ಟಿಕಲ್ಸ್ ಆ್ಯಡ್ ಮಾಡಿದೀವ ಇಲ್ಲ ಈ ಥರ ಎಲ್ಲದನ್ನು ಚೆಕ್ ಮಾಡಿ ಆಮೇಲೆ ಫೈನಲ್ ಆಗಿ ಒಂದು ಸೆಂಟೆನ್ಸ್ ಬರೆದನ್ನ ಅದನ್ನು ಸರಿಪಡಿಸಬೇಕು. ಯಾವ ಥರ ನೋಡಿ, ಇಲ್ಲಿ ಏನ್ಷಿಯಂಟ್ ಪೀಪಲ್ ವರ್ ನೊಮ್ಯಾಡಿಯನ್ಸ್ ಅಂತ ಬರೆದಿದ್ವಿ, ಸೊ ಅದಲ್ಲ ಇಲ್ಲಿ ದ ಏನ್ಷಿಯಂಟ್ ಪೀಪಲ್ ವರ್ ದ ನೊಮ್ಯಾಡಿಯನ್ಸ್. ನೆಕ್ಸ್ಟ್ ದೇ ವರ್ ಮೆಷರಿಂಗ್ ಟೈಮ್ ಬೈ ವಾಚಿಂಗ್ ದ ಸನ್ ದ ಮೂನ್ ಆ್ಯಂಡ್ ಸ್ಟಾರ್ಸ್ ದ ಸ್ಟಾರ್ಸ್. ಸೊ ಇಲ್ಲಿ ದ ಆ್ಯಡ್ ಮಾಡ್ತಾ ಹೋಗ್ಬೇಕು, ಇಲ್ಲಿ ದ ಅನ್ನೋದೇನಿದು ಆರ್ಟಿಕಲ್ ಆಗುತ್ತೆ. ಸೊ ಈ ಥರ ಯಾವುದಾದ್ರೂ ಗ್ರಾಮೆಟಿಕಲ್ ಮಿಸ್ಟೇಕ್ ಇದೆಯಾ ಅಂತೇಳಿ ಚೆಕ್ ಮಾಡಿಬಿಟ್ಟು ಲಾಸ್ಟ್ಗೆ ಈ ಥರ ಆ್ಯಡ್ ಮಾಡ್ತಾ ಹೋಗ್ಬೇಕು. ಸೊ ಫೈನಲ್ ಆಗಿ ನೋಡಿ, ಇಲ್ಲಿ ಪ್ರಾಚೀನ ಮಾನವರು ಅಲೆಮಾರಿಗಳಾಗಿದ್ದರು, ಅವರು ಸೂರ್ಯ ಚಂದ್ರ ನಕ್ಷತ್ರಗಳನ್ನು ವೀಕ್ಷಿಸುವುದರ ಮುಖಾಂತರ ಸಮಯವನ್ನು ಮಾಪನ ಮಾಡುತ್ತಿದ್ದರು. ಈ ಥರ ಇರೋ ಸೆಂಟೆನ್ಸು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದಾಗ ಯಾವ ಥರ ಆಗುತ್ತೆ? ದ ಏನ್ಷಿಯಂಟ್ ಪೀಪಲ್ ವರ್ ದ ನೊಮ್ಯಾಡಿಯನ್ಸ್, ದೇ ವರ್ ಮೆಷರಿಂಗ್ ಟೈಮ್ ಬೈ ವಾಚಿಂಗ್ ದ ಸನ್ ದ ಮೂನ್ ದ ಸ್ಟಾರ್ಸ್. ಸೊ ಇದು ಟ್ರಾನ್ಸ್ಲೇಷನ್, ಕನ್ನಡದಿಂದ ಇಂಗ್ಲೀಷ್ಗೆ ಈ ಥರ ಟ್ರಾನ್ಸ್ಲೇಟ್ ಮಾಡಬೇಕು. ಸೊ ಇಲ್ಲಿಗೆ ಈ ಸೆಂಟೆನ್ಸ್ನ ಟ್ರಾನ್ಸ್ಲೇಷನ್ ಮುಗಿಯಿತು. ಸೊ ಈ ಥರ ನಿಮಗೆ ಇನ್ನೂ ಜಾಸ್ತಿ ಕ್ಲಾಸಸ್ ಬೇಕು ಅಂದರೆ ಹೆಚ್ಚಿನ ಮಾಹಿತಿಗಾಗಿ SET ಕಿರಿಯರ್ ಅಕಾಡೆಮಿ ಸಿರುಗುಪ್ಪಗೆ ಭೇಟಿ ಕೊಡಿ. ಕೆಳಗಡೆ ಕಾಣುತ್ತಿರುವ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಾಣುತ್ತಿರುವ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ವಿಡಿಯೋನಲ್ಲಿ.